ಹಾಯ್ ಫ್ರೆಂಡ್ಸ್, ನಾನು ಸಂಕ್ರಾಂತಿ ಹಬ್ಬಕ್ಕೆ ಗೆಣಸು ಬೇಯಿಸೋದು ಹೇಗೆ ಅನ್ನೋದನ್ನು ನಿಮ್ಗೆ ತೋರಿಸ್ಕೊಡ್ತೀನಿ. ನೋಡಿ, ಗೆಣಸನ್ನು ನೀಟಾಗಿ ತೊಳ್ಕೊಂಡು ಅದನ್ನು ನೀಟಾಗಿ ಹೆರ್ಕೊಂಡು ಅದರ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಇಟ್ಕೊಳ್ಳಿ. ಸೈಡಲ್ಲಿ ಇಟ್ಕೊಂಡು ನೋಡಿ, ಅದನ್ನು ಬೇಯಿಸಿ ಇಟ್ಕೊಂಡಿದ್ದೀನಿ. ನಾನು ಇವಾಗ ಸಿಪ್ಪೆ ಎಲ್ಲ ತೆಗೆದು ಬೇಯಿಸಿ ಇಟ್ಕೊಂಡಿದ್ದೀನಿ. ನಾನೊಂದು ಅರ್ಧ kg ತೊಗೊಂಡಿದ್ದೀನಿ. ಸಣ್ಣದು, ನಿಮ್ಗೆ ದೊಡ್ಡದಿದ್ರೆ ದೊಡ್ಡದನ್ನ ಕಟ್ ಮಾಡ್ಕೊಳ್ಳಿ. ನಾನು ಕಟ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ನಾನು ಕಟ್ ಮಾಡಿಲ್ಲ. ಬೆಲ್ಲ ಸ್ವಲ್ಪ ಬೆಲ್ಲ ನೋಡಿ, ಆ ಥರ ಬೆಲ್ಲ ಹಾಕಿ ಅದನ್ನು ಪಾಕ ಮಾಡಿಕೊಂಡು ಇದನ್ನ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಇವಾಗ ನಾನು ಅದಕ್ಕೆ ಒಂದು ಸ್ವಲ್ಪ ನೀರು ತಗೊಂಡಿದ್ದೀನಿ. ಜಾಸ್ತಿ ಏನು ತಗೊಳಕ್ಕೆ ಹೋಗ್ಬಾರ್ದು. ನೋಡಿ, ಇಷ್ಟು ನೀರು ತಗೋಬೇಕು. ಪಾಕನ ಜಾಸ್ತಿ ಮಾಡೋಕ್ಕೆ ಹೋಗಬೇಡಿ. ಅದು ಸ್ವೀಟ್ಗೋಸ್ಕರ ನಾವು ಪಾಕ ಮಾಡ್ಕೊತಿರೋದು. ಅದು ಪಾಕನ ತುಂಬ ಜಾಸ್ತಿ ಮಾಡಿಕೊಂಡ್ರೆ ಆ ಪಾಕನ ಯಾರು ತಿನ್ನೋಕ್ಕೆ ಇಷ್ಟಪಡಲ್ಲ. ಸ್ವಲ್ಪ ಅದಕ್ಕೆ ಗೆಣಸಿಗೆ ಎಷ್ಟು ಆಗುತ್ತೋ ಅಷ್ಟು ಮಾತ್ರ ನೀವು ಪಾಕನ ರೆಡಿ ಮಾಡ್ಕೊಳ್ಳಿ. ನೋಡಿ, ಇವಾಗ ಅದನ್ನು ಚೆನ್ನಾಗಿ ಪಾಕನ ಬೇಯಿಸ್ಕೊಬೇಕು. ಅಂದರೆ ಚೆನ್ನಾಗಿ ಬೇಯಿಸ್ಕೋಬೇಕು ಅಂದರೆ ಗಟ್ಟಿಯಾಗಿ ಬೇಯಿಸ್ಕೊಳ್ಳೋದು ಬೇಡ. ಸ್ವಲ್ಪ ನೊರೆ ಥರ ಬರಬೇಕು ಮೇಲ್ಗಡೆ, ಅಷ್ಟುವರೆಗೆ ಮಾತ್ರ ಬೇಯಿಸ್ಕೊಳ್ಳಿ. ಮೇಲ್ಗಡೆ ಬಬಲ್ಸ್ ಥರ ಬಂದಾಗ ಅದನ್ನು ಆಫ್ ಮಾಡ್ಕೊಂಡು ಗ್ಯಾಸ್ನ ಗೆಣಸು ಹಾಕೊಳ್ಳಿ ಅಲ್ಲಿಗೆ. ನೋಡಿ, ಇವಾಗ ನೀಟಾಗಿ ಕರಗ್ತಾ ಇದೆ. ನೋಡಿ, ಇವಾಗ ನೀಟಾಗಿ ಅದು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಅದೆಲ್ಲ ಕರ್ಗೋಗ್ಬೇಕು. ಸ್ಲೋವಲ್ಲೇ ಬೇಯಿಸಿ. ಫಾಸ್ಟಲ್ಲಿ ಬೇಯಿಸಿದ್ರೆ ಗಟ್ಟಿ ಪಾಕ ಆಗ್ಬಿಡುತ್ತೆ. ಸ್ಲೋವಲ್ಲಿ ಇಟ್ಕೊಂಡು ಬೇಯಿಸ್ಕೊಬೇಕು ಗ್ಯಾಸ್ನ. ನೋಡಿ, ಇವಾಗ ಅದೊಂದು ಸ್ವಲ್ಪ ಅದೆಲ್ಲ ಕರಗಬೇಕು. ಅದು ಕರಗಕ್ಕೋಸ್ಕರ ಬೇಯಿಸ್ಕೊತಿರೋದು, ಇಲ್ಲಾಂದ್ರೆ ಜಾಸ್ತಿ ಬೇಯಿಸೋ ಅವಶ್ಯಕತೆ ಇಲ್ಲ. ಅದೆಲ್ಲ ನೀಟಾಗಿ ಕರಗಬೇಕು. ನೋಡಿ, ಇವಾಗ ಅದೆಲ್ಲ ನೀಟಾಗಿ ಕರಗಿಸ್ಕೊಂಡು ಈಗ ಆಯಿತು. ಇವಾಗ ಅದಕ್ಕೆ ನೋಡಿ, ಅದು ನೊರೆ ಥರ ಬರಬೇಕು. ನೋಡಿ, ಈ ಥರ ಆದ್ರೂ ಪಾಕ ಸ್ವಲ್ಪ ಗಟ್ಟಿನೇ ಆಗೋಗಿದೆ. ಅದು ಸ್ವಲ್ಪ ಇದೆಯಲ್ಲ, ಅದರಿಂದ ಈಗ ಎಲ್ಲ ಗೆಣಸ್ಕೊಳ್ಳೋನು ನೀಟಾಗಿ ನೀವು ಎರ್ಕೊಂಡು ಹಾಕೊಳ್ಳಿ. ಇಲ್ಲ ಅಂದರೆ ನೀಟಾಗಿ ತೊಳ್ಕೊಂಡು ಹಂಗೆ ಹಾಕೋತೀನಿ ಅಂದರೆ ನೀವು ಹಂಗೆ ಹಾಕೊಳ್ಳಿ. ನಾನು ನೀಟಾಗಿ ಅದನ್ನು ತೊಳ್ಕೊಂಡು ಎರ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ. ನೀವು ನೋಡಬೇಕಾದ್ರೆ ಒಂದು ಸಲ ಮಾಡಿ ನೋಡಿ. ಆದರೆ ನೀವು ಇದಕ್ಕೆ ಏನೇನಾದ್ರೂ ನೀವು ಹಾಕೋಬೋದು. ಕಾಯಿ ತುರಿ ಹಾಕೋತೀನಿ ಅಂದರೆ ಹಾಕೋಬೋದು, ಏನೇನಾದರೂ ಹಾಕೋಬೋದು, ಚೆನ್ನಾಗಿರುತ್ತೆ. ಆದರೆ ಗೆಣಸು ಫ್ಲೇವರು ಚೇಂಜ್ ಆಗಿಬಿಡುತ್ತೆ. ಗೆಣಸು ಥರನೇ ನನಗೆ ಬೇಕು ಅಂತ ಅನಿಸಿದ್ರೆ ನೀವು ಈ ಥರ ಮಾಡ್ಕೋಬೇಕು. ಸಿಂಪಲ್ಲಾಗಿ ಇದೇ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸುಮ್ಮನೆ ಗೆಣಸ ಬೇಯಿಸ್ಕೊಂಡು ತಿಂದರೆ ಸ್ವೀಟಾಗಿಲ್ಲ ಅಂತ ಅನಿಸ್ಕೊಳ್ಳೋದಕ್ಕಿಂತ ಈ ಬೆಲ್ಲ ಪಾಕನ ಅದಕ್ಕೆ ಇದು ಮಾಡಿಕೊಂಡ್ರೆ ಟೇಸ್ಟು ಸೂಪರಾಗಿರುತ್ತೆ. ನೋಡಿ, ನಿಮಗೆ ಇಷ್ಟ ಆದರೆ ಫ್ರೆಂಡ್ ನೋಡಿ, ಇವಾಗ ಅದಕ್ಕೆ ಹಾಕ್ಕೊಂಡು ಈಗ ನೋಡಿ, ಈಗ ಅದಕ್ಕೆ ಹಾಕ್ಕೊಂಡು ಅದ್ರದ್ದು ಪಾಕ ಉಳಿದಿರುತ್ತಲ್ಲ, ಆ ಪಾಕ ಎಲ್ಲನೂ ನೀಟಾಗಿ ಅದಕ್ಕೆ ಹಾಕ್ಕೊಂಡು ನೋಡಿ, ಇವಾಗ ಅದೆಲ್ಲ ನೀಟಾಗಿ ಅದಕ್ಕೆ ಹಾಕೊಳ್ಳೋಣ. ನೋಡಿ, ಒಂದು ಸಲ ನೀವು ಈ ಥರ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ. ಸಂಕ್ರಾಂತಿ ಹಬ್ಬಕ್ಕೆ ಇದನ್ನು ತುಂಬ ಸ್ಪೆಷಲ್ಲು, ಮಾಡಿ ನೋಡಿ. ಓಕೆ ಫ್ರೆಂಡ್, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ. ಓಕೆ, ಬಾಯ್.